Congress in Karnataka is holding a press conference on the same. Let's cut across live. ಹೇಳ್ತಾ ಹೋದ್ರೆ ಪಟ್ಟಿ ಬಹಳ ಉದ್ದ ಇದೆ. ಇದೆಲ್ಲವೂ ಕೂಡ ಜಗಜ್ಜಾಹೀರು ಆಗಿರತಕ್ಕಂಥ ವಿಷಯವನ್ನೇ ನಾವಿವತ್ತು ಕರ್ನಾಟಕದ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೇವೆ. ತಮಗೂ ಗೊತ್ತಿದೆ, ದೇಶದ ಪ್ರತಿಷ್ಠಿತ ಸುದ್ದಿ ಸಂಸ್ಥೆಗಳು ಅಧ್ಯಯನವನ್ನು ಕೂಡ ಮಾಡಿದ್ದಾವೆ, ಕೆಲವು ಸಂಶೋಧನಾ ಸಂಸ್ಥೆಗಳು ಕೂಡ ಅಧ್ಯಯನವನ್ನು ಮಾಡಿದ್ದಾವೆ. 2014 ಬಿಜೆಪಿ ಸರ್ಕಾರ ಬಂದ ನಂತರ ದೇಶದಲ್ಲಿ ಇಡಿಯ ಕೇಸುಗಳು, ಇಡಿ ದಾಖಲು ಮಾಡ್ತಕ್ಕಂಥ ಕೇಸುಗಳು ಶೇಕಡ 400% ಹೆಚ್ಚಾಗಿದೆ. ಕೇಸಸ್ ರಿಜಿಸ್ಟರ್ಡ್ ಬೈ ಇಡಿ ಹ್ಯಾವ್ ಇನ್ಕ್ರೀಸ್ಡ್ ಬೈ 400% ಸಿನ್ಸ್ 2014. ಅದರಲ್ಲಿ 95% ಕೇಸುಗಳು ವಿರೋಧ ಪಕ್ಷದ ವಿರುದ್ಧವಾಗಿದ್ದಾವೆ. 95% ಕೇಸಸ್ ಆಪೋಸಿಷನ್ ಪಾರ್ಟಿ ಅವರನ್ನ ಟಾರ್ಗೆಟ್ ಮಾಡಿರುವಂತಹದ್ದು ಇದೆ. 5% ಏನು ನಾವು ವಾಷಿಂಗ್ ಮಿಷಿನ್ ಅಂತ ಹೇಳ್ತೇವೆ ಬಿಜೆಪಿ, ನೀವು ಆಪೋಸಿಷನ್ ಅಲ್ಲಿ ಇದ್ರೆ ನಿಮ್ಮ ಮೇಲೆ ಕೇಸು, ಬಿಜೆಪಿಗೆ ಬಂದು ಸೇರ್ಕೊಂಡ ತಕ್ಷಣ ಅಥವಾ ಮಿತ್ರ ಪಕ್ಷಕ್ಕೆ ಸೇರಿದ ತಕ್ಷಣ ಎಲ್ಲ ಖುಲಾಸೆ. ಇದಕ್ಕೆ ನಿಮಗೆ ಮಹಾರಾಷ್ಟ್ರ, ತೆಲಂಗಾಣ ಉದಾಹರಣೆ, ವೆಸ್ಟ್ ಬೆಂಗಾಲ್ನ ಉದಾಹರಣೆ ಬೇಕಾ, ಬಿಹಾರ್ನ ಉದಾಹರಣೆ ಬೇಕಾ, ಅಸ್ಸಾಂನ ಉದಾಹರಣೆ ಬೇಕಾ, ಎಲ್ಲಿ ನೋಡಿದ್ರು ಆಪೋಸಿಷನ್ ಇದ್ದಾಗ ಕೇಸು, ಬಿಜೆಪಿಗೆ ಬಂದು ಸೇರ್ಕೊಂಡ ಕೂಡಲೇ ಅವರಿಗೆ ಖುಲಾಸೆಯ ಚೀಟಿ, ಕ್ಲೀನ್ ಚಿಟ್. When you are in opposition, you will have cases. When you join the BJP, you will get a clean check. ಇದೇನು ಹೊಸದಲ್ಲ, ಹಿಂದಿನಿಂದಲೂ ಇಂಥ ಆರೋಪಗಳಿದ್ದಾವೆ ಅಂತ. ಇದು ಬಹಳ ಬಾಯಿ ಮಾತಿನಲ್ಲಿ ಇವತ್ತು ಏನ್ ಬೇಕಾದ್ರೂ ಹೇಳ್ಬೋದು. ಸತ್ಯ ಅಂಕಿ ಸಂಖ್ಯೆ ಯಾವುದು ಕೂಡ ಇವತ್ತು ಲೆಕ್ಕಕ್ಕಿಲ್ಲ. ತಮ್ಮ ಮಾಹಿತಿಗೆ ಹೇಳ್ತೇನೆ, ಅದೇ ಹಿಂದೆ UPA ಸರ್ಕಾರ ಇದ್ದಾಗ ಆ ಸಂದರ್ಭದಲ್ಲಿ ಏನು ಇಡಿನವರು ಕೇಸುಗಳನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ 53% ಕೇಸುಗಳು UPA ಸರ್ಕಾರದ ವಿರುದ್ಧ ಪಕ್ಷಗಳ ಮೇಲೆ ಬೀಳ್ತಾ ಇತ್ತು. ಆದ್ರೆ ಆ ಸಂದರ್ಭದಲ್ಲಿ 47% ಇಡಿ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಮಿತ್ರ ಪಕ್ಷಗಳ ಮೇಲೆ ದಾಖಲಾಗಿದೆ. 97% ಅಪೋಸಿಷನ್ ಪಾರ್ಟಿ ಮೇಲೆ, 5% ಇದು ಇವತ್ತು ಅಪೋಸಿಷನ್ ಪಾರ್ಟಿ ಸರ್ಜಿಕಲ್ ಸ್ಟ್ರೈಕ್ ಅಪೋಸಿಷನ್ ಮೇಲೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇರೋದಕ್ಕೆ ಒಂದು ಉದಾಹರಣೆ. ನಿಮ್ಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ, ದೇವರಾಜರ್ ಸ್ಟ್ರಕ್ ಟರ್ಮಿನಲ್ ಅಲ್ಲಿ 46 crore ಲೂಟಿ ಆಗಿದೆ. ಬಿಜೆಪಿಯ ಒಬ್ಬ ಎಕ್ಸ್ MLCಗೆ, ಎಕ್ಸ್ MP ಕ್ಯಾಂಡಿಡೇಟ್ಗೆ ಅವರ ಅಕೌಂಟ್ಗೆ 3 crore ದುಡ್ಡು ಹೋಗಿದೆ. ಯಾಕೆ ಇಡಿನವರು ಇದನ್ನ ತನಿಖೆ ಮಾಡ್ತಾ ಇಲ್ಲ? Why is the ED not probing the Devraj Truck Terminal scam? Is it not proceeds of crime? Where the former BJP MLC has been arrested. Wherever there is proceeds of crime involved, we have a authority to enter anta heltare. Devrajar Truck Terminal alli hana looti agidiyalla, aa looti hagaranada labhamsha allava, alli yake ED-noru tanike maartta illa? ಆ ದುಡ್ಡು ಯಾವ ಟ್ರೇಲ್ ಮಾಡ್ತಾ ಇಲ್ಲ? ಬೋವಿ ನಿಗಮದಲ್ಲಿ ಹಗರಣ ಆಗಿದೆ, ಅಲ್ಲಿ ಯಾಕೆ ಇಡಿನವರು ತನಿಖೆ ಮಾಡ್ತಾ ಇಲ್ಲ? ತಾಂಡ ಅಭಿವೃದ್ಧಿ ನಿಗಮದಲ್ಲಿ ತಾಂಡ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಹಗರಣ ಹಿಂದೆ ಅಂಬೇಡ್ಕರ್ ನಿಗಮದಲ್ಲೂ ಕೂಡ ನಡೆದಿದೆ, ಅದನ್ನ ಯಾಕೆ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸಂದರ್ಭದಲ್ಲಿ ಹೆಣಗಳ ಮೇಲೆ ಹಣ ಮಾಡ್ತಾ ಇದ್ರಲ್ಲ, ಅದನ್ನ ಯಾಕೆ ಇಡಿನವರು ತನಿಖೆ ಮಾಡ್ತಾ ಇಲ್ಲ? ಡ್ಯೂರಿಂಗ್ ಕೋವಿಡ್ ವೆನ್ ದೇ ವರ್ ಲೈವ್ಸ್ ಬೀಯಿಂಗ್ ಲಾಸ್ಟ್, ದೇರ್ ವಾಸ್ ಅ ಸ್ಕ್ಯಾಮ್ ದಟ್ ವಾಸ್ ಟೇಕಿಂಗ್ ಪ್ಲೇಸ್. ಒಂದು ಮಾತ್ರ ಪ್ರೊಸೀಡ್ಸ್ ಆಫ್ ಕ್ರೈಮ್ ವಾಸ್ ದಟ್ ಅ ಕ್ರೈಮ್ ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ವಾಸ್ ದಟ್ ಮನಿ ಪ್ರೊಸೀಡ್ಸ್ ಆಫ್ ಕ್ರೈಮ್ ಕೊಂಡು ಸುಪ್ರೀಂ ಕೋರ್ಟ್ ನವರು ಕೂಡ ಹೇಳಿದ್ದಾರೆ. ಇದು ಬರೀ ನಾನು ಹೇಳ್ತಾ ಇರೋದಲ್ಲ, ಜಾರ್ಖಂಡ್ನ ಇವತ್ತಿನ ಮುಖ್ಯಮಂತ್ರಿ ಸೊರೇನ್ ಅವರು ಮತ್ತು ದೆಹಲಿ ಕೇಜ್ರಿವಾಲ್ ಅವರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತೆಗೆದುಕೊಂಡು ಅವರಿಗೆ ಬೇಲ್ ಕೊಡುವಂತ ಸಂದರ್ಭದಲ್ಲಿ
ಸುಪ್ರೀಂ ಕೋರ್ಟ್ನವರು ಏನ್ ಹೇಳಿದ್ದಾರೆ ಅನ್ನೋದನ್ನ ತಾವು ಸಹ ದಯವಿಟ್ಟು ಗಮನಿಸಬೇಕು. ಇಡಿಯವರ ಕಾರ್ಯತಂತ್ರ ಬಹಳ ಆರ್ಬಿಟ್ರರಿ ಆಗಿದೆ. ಅಂದ್ರೆ ಜಸ್ಟಿಫಿಕೇಶನ್ ಇಲ್ಲದೆ ಅರೆಸ್ಟ್ ಮಾಡ್ತಾ ಇದ್ದಾರೆ. ಹೋದ್ರು ಮೇಲ್ನೋಟಕ್ಕೆ ಅವ್ರ ಮೇಲೆ ಪ್ರಬಲವಾದಂತ ಬಲವಾದಂತ ಸಾಕ್ಷ್ಯ ಇಲ್ಲದೆ ಹೋದ್ರು ಕೂಡ ಅರೆಸ್ಟ್ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಪರೆನ್ಸಿ ಇಲ್ಲ, ಇನ್ವೆಸ್ಟಿಗೇಷನ್ ಅಲ್ಲೂ ಕೂಡ ಅಧಿಕಾರದ ದುರುಪಯೋಗ ಕಂಡು ಬರುತ್ತೆ. ಏನ್ ಇವರು ಜಾರ್ಖಂಡ್ ಅಲ್ಲಿ ಮಾಡಿದ್ರು, ದೆಹಲಿಯಲ್ಲಿ ಮಾಡಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ, ಇವತ್ತು ಅದೇ ಪ್ರಯೋಗ ಇಡಿನವರು ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. What they did in Jharkhand and Delhi, ಅವರಿಗೆ ಹೆದರಿಸಿ ಸತ್ಯಕ್ಕೆ ದೂರವಾದಂತಹ ಸುಳ್ಳಿನ ಹೇಳಿಕೆಗಳನ್ನ ಕೊಡಬೇಕು ಅಂತ ಹೇಳಿ ಇವತ್ತು ಸಾಕ್ಷಿಗಳ ಒಂದೇ ಕಾರಣ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡಬೇಕು ಅಂತಕ್ಕಂತಹದ್ದು ಅವಶ್ಯಕತೆ ಬಂದ್ರೆ ಕಾಂಗ್ರೆಸ್ ಮಾಡ್ತೇವೆ, ಬೀದಿಗಿಳಿದು ಹೋರಾಟ ಮಾಡ್ತೇವೆ. We will hit the streets, we will take up a judicial fight. If it's required, we will ensure that democracy is not killed in the street. BJP ಅವರಿಗೆ ದುರಂತ ಅಂತ ಹೇಳಿದ್ರೆ, ದೇಶದ ಜನ 2 ತಿಂಗಳ ಹಿಂದೆ ಅವರಿಗೆ ಪಾಠ ಕಲಿಸಿದ್ರು ಕೂಡ ಇನ್ನೂ ಪಾಠ ಕಲಿದೆ ಇರತಕ್ಕಂತಹದ್ದು ದುರಂತ. ಇದು ಬಿಜೆಪಿ has learned no lessons. ಅವರೇ ಇವತ್ತು ಟಾಟನ್ ಮಲ್ಲೇಶನ್ ಜಸ್ಟ್ 2 ಮಂತ್ಸ್ ಬ್ಯಾಕ್ ಅಂತ ನಾವು ಹೇಳಬೇಕಾಗುತ್ತೆ. ಒಟ್ಟಾರೆ ನಾವು ಬಗ್ಗೋದಿಲ್ಲ, ಇದರ ವಿರುದ್ಧ ಕಾನೂನು ಹೋರಾಟ ಮಾಡ್ತೇವೆ, ಬೀದಿಗಿಳಿದು ಸಹ ನಾವು ಹೋರಾಟ ಮಾಡ್ತೇವೆ. We will fight this legally. We will hit the streets and fight this. We will ensure that they do not. He will brief 1 minute. ಸಂತೋಷ್ ಅವರು ಈಗ ಪ್ರಿಯಾಂಕ ಅವರು ಮಾತಾಡ್ತಾರೆ, ಸಂತೋಷ್ ಅವರು ಮಾತಾಡ್ತಾರೆ. ಐಟಿ ಇಡಿ ಬೆದರಿಕೆ ಮುಖಾಂತರ ಬಿಡಿಸಿದ್ದಾರೆ ಅಂತ 2016 ಅರುಣಾಚಲ ಪ್ರದೇಶ, 2016 ಗೋವಾ, 2017 ಮಣಿಪುರ, 2016 ಉತ್ತರಾಖಂಡ್, 2019 ಕರ್ನಾಟಕ, 2020 ಮಧ್ಯಪ್ರದೇಶ, ಗುಜರಾತ್ನಲ್ಲಿ ನಮ್ಮ ಎಂಎಲ್ಎಗಳು ಖರೀದಿ ಮಾಡಿದ್ರು, ಅಸ್ಸಾಂನಲ್ಲಿ ಖರೀದಿ ಮಾಡಿದ್ರು. ಅವ್ರ ಮೇಲೆ ಆಗಿತ್ತಲ್ಲ, ಈಗ ಸಡನ್ ಆಗಿ ಅವರು ಗಂಗಾಕ್ಕಿಂತ ಪಾವನ ಆಗ್ಬಿಟ್ಟಿದ್ದಾರೆ. ಈಗ ಅವರು ನಾಗಾಲ್ಯಾಂಡ್, ಹೌಸ್ ಹಿಮಾಂತ ಬಿಸ್ವಾ ಶರ್ಮಾ, ಸಿಕ್ಕಿಂನಲ್ಲಿ ಸಿಕ್ಕಿಂ ಡೆಮಾಕ್ರೆಟಿಕ್ ಫ್ರಂಟ್ ಎಂಎಲ್ಎಗಳ ಮೇಲೆ ಐಟಿಇಡಿ ದಾಳಿ ಮಾಡಿ ಖರೀದಿ ಮಾಡಿದ್ರು. All right, so that's the Congress's rebuttal as far as the Valmiki scam is concerned. Congress comes out in defense, in fact says that the enforcement directorate is disturbing their government. There is no transparency, they say, in the investigations in the case. Harish continues to stay on with us. Harish, tell us a little bit about the Congress's clarification that is coming in, keeping in mind the pointed charges that have been highlighted by the enforcement directorate. Well, it's a big charge coming in from the Congress government in Karnataka that witnesses in this particular case are being forced, pressurized by the enforcement directorate to give false statements just to ensure they can topple this Karnataka government. That's the major charge coming in. Remember, this is coming in at a time when Chief Minister Siddaramaiah is likely to respond on the floor of the House today. This is on the Valmiki Development Corporation scam itself. The opposition had moved the motion under Rule 69. The Chief Minister is likely to respond today. And just before that, yesterday, we had seen the Enforcement Directorate releasing details of the prima facie probe that's happened so far, saying that huge amount of money, roughly around 89 crore rupees, has been misappropriated, sent to 18 different accounts. They also said that a significant amount of liquor was purchased from this money just before the general election, in a way hinting that this money possibly could have been used for funding of the election expenses. They also said that there were high-end cars like Lamborghini and